ಚಳಿಗಾಲ ಸ್ಟಾರ್ಟ್ ಆಯಿತು ಅಂತ ಹೇಳಿ ಆದರೆ ಕಫ, ಕೆಮ್ಮು ಮುಂತಾದ ಸಮಸ್ಯೆಗಳು ಎಲ್ಲರನ್ನೂ ಕಾಡ್ತಾ ಇರ್ತದೆ. ಅದಕ್ಕಾಗಿ ಇವತ್ತೊಂದು ಉತ್ತಮವಾದ ಮನೆಮದ್ದನ್ನು ಹೇಳಿಕೊಡ್ತೇನೆ. ನಮಸ್ತೆ ವೀಕ್ಷಕರೇ, ಪಾಕಲೋಕ ಅಡುಗೆ ಮನೆಗೆ ಆತ್ಮೀಯವಾದಂತಹ ಸ್ವಾಗತ. ಇಲ್ಲಿ ನಾನು ಒಂದು ಔಷಧೀಯ ಗುಣದ ಇರುವಂತಹ ಒಂದು ಗಿಡವನ್ನು ತೋರಿಸ್ತಾ ಇದ್ದೇನೆ. ಇದನ್ನು ನಮ್ಮ ಆಡು ಭಾಷೆಯಲ್ಲಿ ಆಡು ಸೋಗೆ ಅಂತ ಹೇಳ್ತೇವೆ. ಮಲ್ಬಾರ್ ನಟ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಈ ಗಿಡದ ಎಲೆ ಕಫಕ್ಕೆ ಒಂದು ಒಳ್ಳೆಯ ಔಷಧಿ. ನಮ್ಮ ಮನೆಯಲ್ಲಿ ಅಜ್ಜಿ, ಅಮ್ಮ ಎಲ್ಲರೂ ನಮಗೆ ಕೊಡ್ತಾಯಿದ್ರು. ನಾನೀಗ ನನ್ನ ಮಕ್ಕಳಿಗೆ ಕೊಡ್ತಾ ಇದ್ದೇನೆ. ಬೆಳಿಗ್ಗೆ ಒಂದು 10 ಗಂಟೆಯ ಒಳಗಾಗಿ ಈ ಮದ್ದನ್ನು ಕೊಡಬೇಕು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಕೂಡ ಈ ಔಷಧಿಯನ್ನು ಉಪಯೋಗಿಸ್ಕೊಳ್ಬಹುದು. ತುಂಬ ಜೋರಾಗಿರುವ ಕಫ ಕೂಡ ಈ ಮದ್ದನ್ನು ಒಂದು 10 ರಿಂದ 15 ದಿನ ಸೇವಿಸೋದ್ರಿಂದ ಕಫ ಪೂರ್ತಿ ಕಡಿಮೆ ಆಗ್ತದೆ. ಇಲ್ಲಿ ನಾನು ಒಂದು ಎಲೆಯನ್ನು ಈ ರೀತಿ ಬೆಂಕಿಯಲ್ಲಿ ಹಿಡಿದು ಬಾಡಿಸ್ಕೊಳ್ತಾ ಇದ್ದೇನೆ. ಇದನ್ನು ನೀವು ಈ ಔಷಧಿಯನ್ನು ರೆಡಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು 15 ದಿನ ಬೇಕಾದರೂ ಉಪಯೋಗಿಸ್ಕೊಳ್ಬೋದು. ಒಮ್ಮೆಲೆ ತಯಾರಿಸಿಟ್ಕೊಳ್ಬೋದು ಕೂಡ. ಈ ಥರ ಇಟ್ಕೊಂಡಿರುವಂತಹ ಎಲೆಯ ಜೊತೆಗೆ ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಜಜ್ಜಬೇಕು. ನೋಡಿ, ಪೂರ್ತಿಯಾಗಿ ಜಜ್ಜಿಯಾಗಿದೆ. ಈಗ ಇದರಿಂದ ರಸವನ್ನು ಹಿಂಡಿಕೊಳ್ಳಬೇಕು. ಒಂದು ಚೆನ್ನಾಗಿರುವ ಬಟ್ಟೆಗೆ ತಕ್ಕೊಂಡು ಚೆನ್ನಾಗಿ ರಸವನ್ನು ಹಿಂಡಿ. ಇದರಲ್ಲಿ ಎಲೆಯಲ್ಲಿ ಸ್ವಲ್ಪ ರಸ ಬರೋದು ಕಡಿಮೆ, ಹಾಗಾಗಿ ನೀವೊಂದು 5 ರಿಂದ 6 ಎಲೆಯನ್ನು ತಗೊಂಡ್ರೆ ಒಂದು 2 ಸ್ಪೂನ್ ಆಗುವಷ್ಟು ರಸ ಸಿಗ್ತದೆ. ನೋಡಿ, ಒಳ್ಳೆ ಕ್ಲೀನಾಗಿರೋ ಬಟ್ಟೆಯನ್ನು ತಗೊಳ್ಬೇಕು. ಈ ರೀತಿ ರಸವನ್ನು ಹಿಂಡಿಕೊಳ್ಬೇಕು. ಸ್ವಲ್ಪ ಕಹಿ ಇರ್ತದೆ ಇದು, ಆದರೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನನ್ನ ಮಕ್ಕಳಿಗೆ ಕಫ ತುಂಬ ಜೋರಾಗಿತ್ತು, ಆಗ ಕೂಡ ನಾನು ಇದನ್ನೇ ಉಪಯೋಗಿಸ್ಕೊಂಡು ಬಂದಿದ್ದೇನೆ. ಕಫ ಪೂರ್ತಿ ಕರಗಿ ಹೋಗಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿ, ದೊಡ್ಡವರಾಗಿದ್ದರೆ ಸ್ವಲ್ಪ ಜಾಸ್ತಿ ಉಪಯೋಗಿಸ್ಕೊಳ್ಬೋದು. ನಾನು ಚಿಕ್ಕ ಮಕ್ಕಳಿಗೆ ಕೊಡೋದ್ರಿಂದ ಸ್ವಲ್ಪ ಕಡಿಮೆ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಅರ್ಧ ಸ್ಪೂನ್ ಆಗುವಷ್ಟು ಜೇನನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ 3 ತಿಂಗಳಿನ ಮಗುವಿನಿಂದ ಆರಂಭಿಸಿ ಎಷ್ಟು ದೊಡ್ಡವರಿಗೆ ಕೂಡ ಕೊಡ್ಬೋದು. ಇದನ್ನು ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಆಯ್ತಷ್ಟೇ. ಸಣ್ಣ ಮಕ್ಕಳಿಗೆ ಖಾಲಿ 1 ಡ್ರಾಪ್ ಆಗುವಷ್ಟು ಕೊಡಿ, ದೊಡ್ಡವರಿಗೆ ತುಂಬ ಕೊಡ್ಬೋದು. ಈ ಮನೆಮದ್ದನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇನ್ನೊಂದು ಹೊಸ ಮನೆಮದ್ದಿನಲ್ಲಿ ಬರ್ತೇನೆ. ಧನ್ಯವಾದಗಳು.